ಭಾರತೀಯ ಬೆಳಕು ಪಾರ್ಟಿನ ಜೂನ್ 23ರಂದು ಬೆಂಗಳೂರಿನ ವಿಜಯನಗರದಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಬಸವ ಧರ್ಮ ಪೀಠಾಧ್ಯಕ್ಷರು ಪರಮ ಪೂಜ ಶ್ರೀ ಜಗದ್ಗುರು ಜನಬಸವಾನಂದ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರಾದ ಬೆಳಕು ಪಟ್ಟಣ ಅವರು, ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಬಿಎಸ್ ಹೂಗಾರ್ ಅವರು, ಕಾರ್ಯದರ್ಶಿಗಳಾದ ಉಡುಪಿ ಸುದರ್ಶನ್ ಪೂಜಾರ್ ಅವರು ಹಾಗೂ ಉಪಾಧ್ಯಕ್ಷರಾಗಿ ಸಂಜೀವ್ ರೆಡ್ಡಿ ಅವರು ಉಪಸ್ಥಿತರಿದ್ದರು. ಶ್ರೀ ಚನ್ನಬಸವಾನಂದ ಸ್ವಾಮೀಜಿ ಅವರು ಮಾತನಾಡಿ, ಸರ್ವ ಜನಾಂಗ ಸಮಾನತೆಯ ಆಧಾರದ ಮೇಲೆ ಸಮಾನರಾಗಿ ಈ ಪಕ್ಷವನ್ನು ಬಲಪಡಿಸೋಣ. ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿಗೆ ಬದುಕು ಕಟ್ಟಿಕೊಳ್ಳೋಣ. ಈ ಪಕ್ಷ ಜನಸಾಮಾನ್ಯರ ಪಕ್ಷವಾಗಿ ಬೆಳಕು ಚೆಲ್ಲುವ ಎಲ್ಲ ರೀತಿಯ ಲಕ್ಷಣಗಳು ಕಂಡು ಬರುತ್ತಿದ್ದು, ಹಾಗಾಗಿ ನಾವುಗಳು ಜನರ ಧ್ವನಿಯಾಗಿ ಎಲ್ಲ ಕ್ಷೇತ್ರದಲ್ಲಿ ದುಡಿಯೋಣ ಎಂದು ತಿಳಿಸಿದರು. ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರಾದ ಬೆಳಕು ಪಟ್ಟಣ ಅವರು ಮಾತನಾಡಿ, ಕರ್ನಾಟಕದ 30 ಜಿಲ್ಲೆಯಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಗ್ರಾಮವನ್ನು ಪಕ್ಷಕ್ಕೆ ದತ್ತು ತೆಗೆದುಕೊಂಡು ಅಭಿವೃದ್ಧಿಯ ಪಂಥದಲ್ಲಿ ತೆಗೆದುಕೊಂಡು ಹೋಗೋಣ. ಪ್ರತಿ ಕಾರ್ಯಕರ್ತರಿಗೂ ಗುಡಿ ಕೈಗಾರಿಕಾ ಅಡಿಯಲ್ಲಿ ಉದ್ಯೋಗ ದೊರಕಿಸಿಕೊಳ್ಳೋಣ ಎಂದು ತಿಳಿಸಿದರು. ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಬಿಎಸ್ ಹೂಗಾರ್ ಅವರು ಮಾತನಾಡಿ, ವೃತ್ತಿನಿರತ ಮಹಿಳೆಯರ ಹಿತ ಕಾಪಾಡುವುದು, ಪ್ರತಿ ಶೋಷಿತರಿಗೂ ಉದ್ಯೋಗ ದೊರಕಿಸುವುದು, ಎಲ್ಲರೂ ಈ ಪಾರ್ಟಿಯಿಂದ ದುಡಿಯೋಣ ಎಂದು ತಿಳಿಸಿದರು. ಕಾರ್ಯದರ್ಶಿಗಳಾದ ಉಡುಪಿ ಸುದರ್ಶನ್ ಪೂಜಾರ್ ಅವರು ಕಟ್ಟಕಡೆಯ ಜನರ ಹಿತ ಕಾಪಾಡುವುದು ಪಾರ್ಟಿಯ ಧ್ಯೇಯವಾಗಬೇಕು ಎಂದು ತಿಳಿಸಿದರು. ವೇದಿಕೆಯಲ್ಲಿ ಸಂಜೀವ್ ರೆಡ್ಡಿ ಉಪಸ್ಥಿತರಿದ್ದರು.